ಅದೇ ವಿದ್ಯಾರ್ಥಿಗಳೇ, ನಾವು ಇಂದಿನ ತರಗತಿಯಲ್ಲಿ ನಿಮಗೆ ಸ್ವಲ್ಪ ವ್ಯಾಕರಣ ಪರಿಚಯವನ್ನು ನಾನು ನಿಮಗೆ ಮಾಡಿಕೊಟ್ಟಿದ್ದೆ. ಯಾವುದಪ್ಪ ಅಂದ್ರೆ ಸಮಾನಾರ್ಥಕ, ನಾನಾರ್ಥ, ದ್ವಿರುಕ್ತಿ, ತತ್ಸಮತದ್ಭವ, ಈ ರೀತಿಯಾಗಿ ಸ್ವಂತ ವಾಕ್ಯದಲ್ಲಿ ಕೊಡುವಂತಹ ಕೆಲವೊಂದು ವ್ಯಾಕರಣ ವಿಶೇಷಗಳನ್ನು ನಾನು ನಿಮಗೆ ಹೇಳ್ತಾ ಹೋಗಿದ್ದೆ. ನಿಮಗೆ ಮೊದಲ ಪಾಠ ಗಾಂಧಿ, ಕನ್ನಡದಲ್ಲಿ ಬರುವಂತಹ ಒಂದು ಗದ್ಯ ಪಾಠ, ಗದ್ಯ ಪಾಠದಲ್ಲಿರುವಂತಹ ಮೊದಲ ಪಾಠ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಅವರು ಬರೆದಿರುವಂತಹ ಗಾಂಧಿ ಪಾಠವನ್ನು ನಾವು ಇವತ್ತು ಅಭ್ಯಾಸ ಮಾಡೋಣ. ಪ್ರಿಯ ವಿದ್ಯಾರ್ಥಿಗಳೇ, ನೋಡಿಕೊಳ್ಳ್ರಿ. ಕವಿ ಪರಿಚಯ ಮೊದಲು ನಾವು ಸ್ವಲ್ಪ ಪರಿಚಯ ಮಾಡಿಕೊಂಡ್ಬಿಟ್ಟು ಅನಂತರ ಪಾಠದ ಕಡೆ ನಾವು ನೋಡೋಣ. ಕಥೆಗಾರರು ಡಾಕ್ಟರ್ ಬೆಸರಹಳ್ಳಿ ರಾಮಣ್ಣ. ಕೃಷಿ ಕುಟುಂಬದ ಹಿನ್ನೆಲೆಯಿಂದ ಬಂದ ಬೆಸಗರಹಳ್ಳಿ ರಾಮಣ್ಣನವರು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಬೆಸಗರಹಳ್ಳಿಯವರು. ವೈದ್ಯರಾಗಿದ್ದ ಇವರು ಬಂಡಾಯ ಸಾಹಿತ್ಯದ ಪ್ರಮುಖ ಲೇಖಕರು. ಹಳ್ಳಿಯ ಬಡಜನರ ಮುಗ್ಧತೆ, ಅಸಹಾಯಕತೆ, ನೋವು, ನಲಿವುಗಳನ್ನು ತುಂಬಾ ಹತ್ತಿರದಿಂದ ಗಮನಿಸಿದವರು. ಜೀವನವನ್ನು ಬರುವ ರೀತಿಯಿಂದ ತಮ್ಮ ಕಥೆಗಳಲ್ಲಿ ಚಿತ್ರಿಸಿದ್ದಾರೆ. ಪ್ರಸ್ತುತ ಕಥೆಯನ್ನು ಕಣಜಮ ಪುಸ್ತಕದಿಂದ ಆರಿಸಿಕೊಳ್ಳಲಾಗಿದೆ. ನೆಲದ ಕೊಡಲು, ಗರ್ಜನೆ, ನೆಲದ ಸಿರಿ, ಅರಕೆಯ ಒಂದು ಹುಡುಗನಿಗೆ ಬಿದ್ದ ಕನಸು ಹಾಗೂ ಕೊಳಲು ಮತ್ತು ಖಡ್ಗ ಇವರ ಕಥಾ ಸಂಕಲನಗಳು. ತೋಳಗಳ ನಡುವೆ ಇದು ಒಂದು ಕಿರು ಕಾದಂಬರಿ. ಕಿರು ಕಾದಂಬರಿ ಅಂದ್ರೆ ಕಿರು ಅಂತ ಹೇಳಿದ್ರೆ ಸಣ್ಣ ಒಂದು ಕಾದಂಬರಿ ಕೂಡ ಇವರು ಬರೆದಿದ್ದಾರೆ. ಅದು ತೋಳಗಳ ನಡುವೆ ಅನ್ನೋ ಒಂದು ಕಾದಂಬರಿಯನ್ನ. ಗರ್ಜನೆ ಕಥಾ ಸಂಕಲನಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ ದೊರಕಿದೆ. ಕರ್ನಾಟಕ ಸರ್ಕಾರದಿಂದ ಕೂಡ ಇವರಿಗೆ ಒಂದು ಕೃತಿಗೆ, ಒಂದು ಕಥಾ ಸಂಕಲನಕ್ಕೆ ಒಂದು ಪ್ರಶಸ್ತಿ ದೊರಕಿರುತ್ತೆ. ಅದ್ಯಾವುದಪ್ಪ ಅಂತ ಹೇಳಿದ್ರೆ ಗರ್ಜನೆ. ಬಡ ಕುಟುಂಬದ ಭವಿಷ್ಯ ಹುಡುಗನೊಬ್ಬನ ದಾರುಣ ಸ್ಥಿತಿಯ ಮೇಲೆ ಕಥೆಯ ಬೆಳಕು ಚೆಲ್ಲುತ್ತದೆ. ಬಡವರಿಗೆ ಸರಿಯಾಗಿ ಸಿಗದ ವೈದ್ಯಕೀಯ ಸೌಲಭ್ಯಗಳು, ಅದನ್ನು ಪಡೆಯುವಲ್ಲಿ ಅವರು ಪಡುವ ಪರಿಪಾಠಗಳನ್ನು ಕತೆ ತೆರೆದಿಡುತ್ತದೆ. ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳೇ, ಈ ಒಂದು ಪಾಠದ ಮುಖ್ಯ ಒಂದು ಸಾರಾಂಶ ಏನಪ್ಪ ಅಂತ ಹೇಳಿದ್ರೆ, ಒಬ್ಬ ಬಡ ಹುಡುಗನ ಆರೋಗ್ಯ ಸರಿಯಿಲ್ಲದ ಸನ್ನಿವೇಶದಲ್ಲಿ ದವಾಖಾನೆ, ನಾವು ಇಂಗ್ಲಿಷ್ ಅಲ್ಲಿ ಹಾಸ್ಪಿಟಲ್ ಅಂತ ಕರಿತೀವಿ, ಇನ್ನೊಂದು ಅರ್ಥದಲ್ಲಿ ರುಗ್ಣಾಲಯ ಅಂತ ನಾವು ಕರಿತೀವಿ. ಆ ಒಂದು ಆಸ್ಪತ್ರೆಗೆ ಹೋದ ಸನ್ನಿವೇಶದಲ್ಲಿ ಆ ಒಂದು ಆಸ್ಪತ್ರೆಯ ಸಿಬ್ಬಂದಿಗಳು ಆ ಬಡಪಾಯಿ ಹುಡುಗನ ಆರೋಗ್ಯ ಸ್ಥಿತಿಯಲ್ಲಿದ್ದಂತಹ ಆ ಹುಡುಗನನ್ನು ಹೇಗೆ ನೆನೆದುಕೊಳ್ತವೆ ಅನ್ನೋದು ಇಲ್ಲಿ ಬಹಳ ಸುಮಧುರವಾಗಿ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣವರು ತುಂಬಾ ಚೆನ್ನಾಗಿ ಚಿತ್ರಿಸಿದ್ದಾರೆ. ವಿದ್ಯಾರ್ಥಿಗಳೇ, ಸ್ವಲ್ಪ ಆಶಯವನ್ನು ನೋಡ್ಬಿಟ್ಟು ನಾವು ಪಾಠದ ಕಡೆ ಗಮನ ಕೊಡೋಣ. ಗಾಂಧಿ ಹೆಸರನ್ನು ನಾವಿಂದು ಅಪಮೂಲ್ಯಗೊಳಿಸಿಕೊಂಡಿದ್ದೇವೆ, ಅಪಮಾನ ಮಾಡ್ತಾ ಇದ್ದೀವಿ. ಬದುಕಿನ ಮೌಲ್ಯಗಳಿಗೆ, ಉತ್ತಮ ಆದರ್ಶಕ್ಕೆ ಪ್ರತಿರೂಪವಾದ ಗಾಂಧೀಜಿಯವರನ್ನು ನಮ್ಮ ದೇಶದ ಜನ ಇಂದು ಅಸಟ್ಟಿಯಿಂದ ಕಂಡೊಡಗಿದ್ದಾರೆ. ಗಾಂಧಿ ಹೆಸರಿಗೆ, ಅವರ ಸರಳ ಬದುಕಿಗೆ, ಉನ್ನತ ಆದರ್ಶಗಳಿಗಾಗಿರುವ ಅವ್ಯವಸ್ಥೆಯನ್ನು ಭಾರತದಾದ್ಯಂತ ಕಾಣಬಹುದು. ಅಂದ್ರೆ ನಾವೀಗ ನೋಡಿದ ಸಮಾಜದಲ್ಲಿ ಒಬ್ಬ 1947 ಆಗಸ್ಟ್ 15ರಂದು ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟಂತಹ ಮೂಲ ಕಾರಣಕರ್ತರಾದಂತಹ ಗಾಂಧೀಜಿಯವರ ಹೆಸರನ್ನು ನಾವು ಏನ್ ಮಾಡುತ್ತಿದ್ದೀವಿ ಅಂದ್ರೆ ಸಮಾಜದಲ್ಲಿ ಅಪಮೂಲ್ಯಗೊಳಿಸ್ತಾ ಇದ್ದೀವಿ, ಕಡೆಗೊಳಿಸ್ತಾ ಇದ್ದೀವಿ ಅನ್ನೋದು ಇಲ್ಲಿ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣನವರು ಕೂಡ ಇಲ್ಲಿ ಹೇಳ್ತಾ ಹೋಗಿದ್ದಾರೆ. ವಿದ್ಯಾರ್ಥಿಗಳೇ ನೋಡಿ, ಪಾಠದ ಕಡೆ ಗಮನಿಸೋಣ. ಒಂದು ದಿನ ಬಳ್ಳಕೆರೆ ಎಂಬ ಹಳ್ಳಿಯಿಂದ ಒಂದು ಮೂರುದಕ್ಕೆ ಮುಂಚೆ ಬಂದು ಆಸ್ಪತ್ರೆಯಲ್ಲಿ ಕಾಯುತ್ತಿದ್ದ ಒಂದು ಒಬ್ಬ ಹೆಂಗಸರು ಮತ್ತು ಸುಮಾರು 15 ವರ್ಷದ ಹುಡುಗ ಬಹಳ ಹೊತ್ತಿನವರೆಗೂ ಯಾರು ಬರದೇ ಬಿದ್ದಿದ್ದರು. ಇವರೇನ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಬಳ್ಳಕೆರೆ ನೋಡ್ರಿ, ಈ ಎಂಬ ಒಂದು ಹಳ್ಳಿಯಿಂದ ಒಂದು ಹೆಂಗ
ಹತ್ತಿರಕ್ಕೆ ಬಂದು ಒಂದು ಒಂದು ಹೆಂಗಸು ಮತ್ತು ಹತ್ತೆ ಇರುವ ಹುಡುಗ ಅಲ್ಲಿ ಯಾರ ಕಣ್ಣಿಗೂ ಕಾಣದೆಯೇ ಬಿದ್ದಿರ್ತಾರೆ. ಅಲ್ಲಿ ಬಂದಂತಹ ಆ ಹುಡುಗನ ತಾಯಿಯಾದಂತಹ ಆ ಹೆಂಗಸಿನ ವಯಸ್ಸು ಎಷ್ಟಾಗಿರುತ್ತೆ? 40 ವರ್ಷ ಆಗಿರುತ್ತೆ. ಇನ್ನೊಂದು ವ್ಯಾಕರಣ ವಿಶೇಷ ಕೊಡ್ತಿದ್ದೇವೆ, ಇದಂದರೆ ಪ್ರಾಯ. ಹುಡುಗ ವರಾಂಡದಲ್ಲಿ ಕಂಬಕ್ಕೆ ಒಳಗಿ ಆಸ್ಪತ್ರೆಗೆ ಬಂದು ಹೋಗುವವರನ್ನು ಯಾವ ಕುತೂಹಲ ಇಲ್ಲದೆ ನೋಡುತ್ತಾ ಕುಳಿತಿದ್ದ. ವರಾಂಡದ ಹೊರಾಂಗಣದಲ್ಲಿ ಏನ್ ಮಾಡ್ತಾನಪ್ಪ ಅಂತಂದ್ರೆ ನಿಂತ್ಕೊಂಡು ಬಿಟ್ಟು ಹೊರಗೆ ಹೋದ ಕಂಬಕ್ಕೆ, ಏಕೆಂದ್ರೆ ಅವನಿಗೆ ಆರೋಗ್ಯ ಸರಿಯಿಲ್ಲ, ಹಾಗಾಗಿ ನಿಶ್ಶಕ್ತಗೊಂಡಿದ್ದ. ಆದ್ದರಿಂದ ಕಂಬಕ್ಕೆ ಒಳಗೆ ಏನ್ ಮಾಡ್ತಾನೆ, ಆಸ್ಪತ್ರೆಯಿಂದ ಹೊರಗೆ ಬರುವವರನ್ನು ಮತ್ತೆ ಹೊರಗಿನಿಂದ ಒಳಗೆ ಹೋಗುವವರನ್ನು ಕೇವಲ ಸುಮ್ಮನೆ ಗಮನಿಸ್ಕೊತ ಇದ್ದಾನೆ, ನೋಡ್ತಾ ಕುತೂಹಲ ನೋಡುತ್ತಾ ಕುಳಿತಿದ್ದ. ಅವನಿಗೆ 15 ವರ್ಷಕ್ಕೆ ಪ್ರಪಂಚದ ಮೇಲೆ ಒಂದು ಬಗೆಯ ಜಿಗಿತ್ಸೆ ಮೂಡಿ ನಿಂತಿತ್ತು. ನೋಡ್ರಿ, ಕೇವಲ ಹುಡುಗನ ವಯಸ್ಸು ಇಷ್ಟಪಟ್ಟಿದ್ರೆ 15 ವರ್ಷ, ಈ 15 ವರ್ಷಕ್ಕೆ ಅನ್ನೋದ್ರ ಜೀವನದಲ್ಲಿ ಜಿಗುಪ್ಸೆ ಮುಡಿಸ್ಕೊಂಡು ಬಿಟ್ಟಿದ್ದ. ಜಿಗುಪ್ಸೆ ಅಂದ್ರೆ ನಾನು ಯಾಕಾದ್ರೂ ಈ ಭೂಮಿ ಮೇಲೆ ಬಂದಿದ್ದೀನಿ, ನಾನು ಯಾಕಾದ್ರೂ ಈ ಭೂಮಿ ಮೇಲೆ ಬಂದು ಹುಟ್ಟಿದೆ, ನನ್ನ ಜೀವನ ಏನಕ್ಕೆ ಎಲ್ಲ ವ್ಯರ್ಥ ಅನ್ನೋ ರೀತಿಯಲ್ಲಿ ಅವನೇನಾಗುತ್ತೆ, ಜಿಗುಪ್ಸೆ ಕೊಂಡು ಬಿಟ್ಟಿದ್ದಾನೆ ಆ ಹುಡುಗ ಬಾಲಕ. ಕುಳಿತು ಕುಳಿತು ಸಾಕಾಗಿ ಅವನ ಪಕ್ಕದಲ್ಲಿಯೇ ಇಲ್ಲಿಂದ ತನ್ನ ಅವನ ಸೀರೆಯನ್ನು ಬಲವಾಗಿ ಹಿಡಿದ. ನೋಡಿ ಆ ಹುಡುಗ ಏನ್ ಮಾಡ್ತಾನೆ ಅಂತ, ಕುಳಿತು ಕುಳಿತು ಸಾಕಾಗಿ ಏನ್ ಮಾಡ್ತಾನೆ, ಅವನಿಗೆ ಸಾಕಾಗುತ್ತೆ, ಯಾರು ಕೂಡ ಅವನ ಆಸ್ಪತ್ರೆ ಕರ್ಕೊಂಡು ಹೋಗೋದಿಲ್ಲ, ಟ್ರೀಟ್ಮೆಂಟ್ ಏನು ಚಿಕಿತ್ಸೆಯನ್ನ ಕೊಡಲಿಲ್ಲ. ಆಗ ಅವನು ಏನ್ ಮಾಡ್ತಾನೆ, ಸಾಕಷ್ಟು ಕಾದಂತಹ ವ್ಯಕ್ತಿ ಬಾಲಕನಂತಹ ಹುಡುಗ 15 ವರ್ಷದ ಹುಡುಗ ತನ್ನ ತಾಯಿಯ ಸೀರೆಯನ್ನು ಹಿಡಿದು ಹೇಳ್ತಾನೆ. ಸೀರೆ ಚೀರೆ ಇದೇನು ತತ್ಸಮ ತದ್ಭವ ಏನು, 15 ವರ್ಷದ ಹುಡುಗ ಅವನ ಆರೋಗ್ಯ ಸ್ಥಿತಿ ಸರಿಯಿಲ್ಲದ ಕಾರಣ ಆಸ್ಪತ್ರೆಗೆ ಬಂದಿರ್ತಾರೆ. ಬಂದಂತ ಸನ್ನಿವೇಶದಲ್ಲಿ ಹೊರಾಟದ ಹೊರಗೆ ಆ ಕಂಬಕ್ಕೆ ಹೊರಗೆ ಹೊರಗೆ ಕುಳಿತುಕೊಂಡಂತ ಒಬ್ಬ 15 ವರ್ಷದ ಹುಡುಗ ಹೊರಗೆ ಹೋಗುವುದನ್ನು ಒಳಗೆ ಹೋಗುವುದನ್ನು ಚಿಕಿತ್ಸೆಯನ್ನು ಪಡೆದುಕೊಂಡು ಹೊರಗೆ ಇದನ್ನು ನಾವು ಹೇಳ್ತೀವಿ ದ್ವಿರುತ್ತಿ ಅಂದ್ರೆ ಒಂದು ಪದ ಎರಡು ಬಾರಿ ಬರುತ್ತೆ. ನಾವು ಹೇಳ್ತಕ್ಕಂಥದ್ದು ದ್ವಿರುತ್ತಿ ಅಂತೇಳಿ ನಾವು ಕರಿತಿದ್ದೇವೆ ವಿದ್ಯಾರ್ಥಿಗಳೇ. ನಾನು ಪಾಠ ಮಾಡುವಾಗ ನೀವು ಕೂಡ ಏನ್ ಮಾಡ್ಬೇಕಲ್ಲಿ ಕನ್ನಡ ಪುಸ್ತಕವನ್ನ ಕೂಡ ನೀವೇನ್ ಮಾಡ್ಬೇಕು, ಜೊತೆಯಲ್ಲಿ ಇಟ್ಟುಕೊಂಡು ನಾನು ಹೇಳ್ತಿರುವಂತಹ ಪಾಠವನ್ನ ಆರಿಸಿಕೊಡ್ಬೇಕು. ಓದಬೇಕಾದ ಪಾಠವನ್ನ ನೀವು ನೋಡ್ತಿರ್ಬೇಕು, ನೋಡುತ್ತಾ ಕೇಳಿಸಿಕೊಳ್ಳುತ್ತಾ ನಾನು ಹೇಳುವಂತಹ ಒಂದು ಸಣ್ಣ ಪುಟ್ಟ ವ್ಯಾಕರಣಾಂಶಗಳನ್ನು ಕೂಡ ನೀವು ಆರಿಸ್ತಾ ಹೋಗ್ಬೇಕು, ಗಮನಹರಿಸ್ತಾ ಹೋಗ್ಬೇಕು ಪ್ರಿಯ ವಿದ್ಯಾರ್ಥಿಗಳೇ. ನೋಡಿ, ಬಲವಾಗಿ ಎಳೆದು ಏಳಿದ ನೋಡಿ ಪ್ರಿಯ ವಿದ್ಯಾರ್ಥಿಗಳೇ, ಅಲ್ಲಿ ಏನ್ ಹೇಳ್ದ ಹಾಗಾದ್ರೆ ತನ್ನ ತಾಯಿಯಂತಹ ಆ ಹೆಂಗಸಿಗೆ ಕುಳಿತುಕೊಂಡಂತಹ ಹುಡುಗ ಏನ್ ಹೇಳ್ತಾನೆ, ಸೀರೆಯನ್ನ ಹೇಳದ್ಬಿಟ್ಟು. ನೋಡಿ, ಇಲ್ಲೊಂದು ವ್ಯಾಕರಣ ವಿಶೇಷ ಬರುತ್ತೆ, ಅದು ನೋಡ್ಬಿಟ್ಟು ಮತ್ತೆ ನಾವು ನೆಕ್ಸ್ಟ್ ಹೇಳ್ಕೋಣ. ನಿಮಗೆ ನಿನ್ನೆ ಸ್ವಲ್ಪ ವ್ಯಾಕರಣದ ವಿಷಯದಲ್ಲಿ ಕಾಲಗಳ ಬಗ್ಗೆ ನಿಮಗೆ ಹೇಳಿದ್ದಿಲ್ಲ ಅನ್ಸುತ್ತೆ. ಏನಿಲ್ಲ ನೋಡಿ, ಇದು ಯಾವ ಕಾಲದಲ್ಲಿದೆ ಅಲ್ಲಿ ಈ ಒಂದು ಕ್ರಿಯಾಪದದಲ್ಲಿ ಕ್ರಿಯೆ ಮುಗಿದು ಹೋಗಿದೆ. ಕ್ರಿಯೆ ಮುಗಿದು ಹೋದ ಒಂದು ಕಾಲವನ್ನು ನಾವೇನಂತ ಕರಿತೀವಿ, ಭೂತಕಾಲ. ಎಂತ ಕಾಲ? ಭೂತಕಾಲ.
ಅದೇ ಪದವನ್ನು ನಾವು ಈ ಒಂದು ಮೂರು ಕಾಲಗಳಲ್ಲಿ ಬದಲಾಯಿಸ್ತಾ ಹೋಗೋಣ. ನಿಮಗೆ ಒಂದು ಐಡಿಯಾ ಬರುತ್ತೆ ವಿದ್ಯಾರ್ಥಿಗಳೇ. ಹೇಳಿದ ನೋಡಿ, ಇಲ್ಲಿ ಯಾವ ಕಾಲದಲ್ಲಿ ಭೂತಕಾಲ ದ ಪ್ರತ್ಯಯವಿದೆ, ಅದನ್ನೇ ನಾನು ವರ್ತಮಾನ ಕಾಲಕ್ಕೆ ಪರಿವರ್ತಿಸುವುದಾದರೆ ಹೇಳುತ್ತಾನೆ. ಓಕೆನಾ? ಇಲ್ಲಿ ಏನ್ ಬಂದಿದೆ? ಲೂ ಪ್ರತ್ಯಯ ಬಂದಿದೆ ಅಂದ್ರೆ ಅಲ್ಲಿ ಕ್ರಿಯೆ ನಡೀತಾ ಇರೋದನ್ನು ನಾವು ವರ್ತಮಾನ ಕಾಲ ಅಂತ ನಾವು ಕರಿತೀವಿ. ಅಂದ್ರೆ ಕನ್ನಡ ಉಪನ್ಯಾಸಕರು ಪಾಠವನ್ನ ಮಾಡುತ್ತಾ ಇದ್ದಾರೆ ಅಥವಾ ಮಾಡುತ್ತಿದ್ದಾರೆ ಅಂದ್ರೆ ಏನಾಗ್ತದೆ? ಅಲ್ಲಿ ಕ್ರಿಯೆ ಈಗ ನಡೀತಾ ಇರುವುದನ್ನ ನಾವು ಏನಂತ ಕಾಲ ಅಂತ ಕರಿತೀವಿ? ವರ್ತಮಾನ ಕಾಲ. ಕನ್ನಡ ಉಪನ್ಯಾಸಕರು ಪಾಠವನ್ನ ಮಾಡಿದರು ಅಂದ್ರೆ ಅದಕ್ಕೆ ಕ್ರಿಯೆ ಮುಗಿದು ಹೋಯಿತು, ಆದ್ದರಿಂದ ಅದು ಭೂತಕಾಲ. ಅದನ್ನೇ ಈಗ ದಾಖಲೆಯ ಬಂದು ಭೂತಕಾಲ ಹೇಳಿದ ಕ್ರಿಯೆ ಹೋಯಿತು. ಹೇಳುತ್ತಾನೆ ಅಂತ ಬಂದಿದೆ ವರ್ತಮಾನ ಕಾಲ. ಇದೇ ಪದವನ್ನ ಭವಿಷ್ಯತ್ ಕಾಲಕ್ಕೆ ಪರಿವರ್ತಿಸುವುದಾದರೆ ಹೇಳುವನು ಏನೇಳ್ರಿ? ಹೇಳುವನು. ಇಲ್ಲಿ ನೋಡಿ, ಹೂವಾ ವ್ಯಂಜನಕ್ಷರ ಏನಿದೆ? ವ್ಯಂಜನಕ್ಷರದ ಅಂತ್ಯ ಸ್ವರ ಏನಿರುತ್ತೆ? ಅಲ್ಲಿ ಸ್ವರ ಇರುತ್ತೆ. ಅಲ್ಲಿ ಯಾವ ಸ್ವರ ಇದೆ? ಹೂ. ಆಯ್ತಾ? ಲ ಪ್ಲಸ್ ಹೂ ಇಸ್ ಈಕ್ವಲ್ ಲು ಅಂದ್ರೆ ವ್ಯಂಜನಕ್ಷರ ಕೊನೆಯಲ್ಲಿ ಏನಾಗಿದೆ? ಏನ್ ಬಂದಿದೆ ಅಲ್ಲಿ? ಸ್ವರ ಬಂದಿದೆ. ಯಾವ ಸ್ವರ ಬಂದಿದೆ? ಹೂ ಸ್ವರ ಬಂದಿದೆ. ಆದ್ದರಿಂದ ಇಲ್ಲಿ ಲು ಐತೆ. ಇಲ್ಲಿ ಹೂ ಇಲ್ಲ, ಹೂ ಇಲ್ಲ ಕಾರಣ ಸರ್ ಹೂ ಐತೆ ಉತ್ತ ಉತ್ತ ಹೂ ಅಂತ ಹೇಳ್ತಾರೆ ಅನ್ನೋದಿಲ್ಲ. ಇಲ್ಲಿ ವ್ಯಂಜನದ ಅಂತ್ಯ ಸ್ವರ ಏನಾಗುತ್ತೆ? ಲು. ಏನ್ ಬಂದಿದೆ ಅಲ್ಲಿ? ಹೂ. ಆದ್ದರಿಂದ ಹೂವಾ. ಇದು ಭವಿಷ್ಯ ಕಾಲ. ಓಕೆನಾ? ದ ಭೂತಕಾಲ, ಉತ್ತ ವರ್ತಮಾನ ಕಾಲ, ಹೂವ ಭವಿಷ್ಯತ್ ಕಾಲ. ಹೇಳ್ತಾರೆ ಸೀರೆಯನ್ನ ಹೇಳದಂತ ಹುಡುಗ ತನ್ನ ತಾಯಿಗೆ ಏನೇನಾಗತ್ತೆ ನೋಡಿ. ಅವ ಬಿಸ್ಲು ಜಾಸ್ತಿ ಆಯ್ತಾ ಅದೇ ನಡಿ ಊರಿಗೆ ಹೋಗುವ. ಏನಂತಾನೆ ಸೀರೆಯನ್ನು ಹೇಳುದು? ಅವನಿಗೆ ಸಾಕಾಗುತ್ತಿರುತ್ತೆ, ಅದಕ್ಕದು ಬೇಜಾರಾಗುತ್ತಿರುತ್ತೆ. ಏನಂತಾನೆ? ಅವ ಬಿಸ್ಲು ಜಾಸ್ತಿ ಆಯ್ತಾ ಅದೇ ಅದೇ ಇದೆ ಆಗುತ್ತಾ ಇದೆ. ಬಿಸಿಲು ಏನಾಗ್ತಿದೆ? ನೆತ್ತಿ ಮೇಲೆ ಬರ್ತಾ ಇದೆ, ಜಾಸ್ತಿ ಆಗ್ತಿದೆ. ನಡಿ ಊರಿಗೆ ಹೋಗುವ ಅಂದ್ರೆ ನಡಿ ಸಾಕು. ಇಲ್ಲಿ ನಾವು ತೋರಿಸ್ಕೊಳ್ಳೋದು ಬೇಡ. ಅಂದ್ಮೇಲೆ ಚೇತರಿಸ್ಕೊಳಕ್ ಆಗ್ತಾ ಇಲ್ಲ, ಊರಕ್ ಆಗ್ತಾ ಇಲ್ಲ, ನಿಲ್ಲಕ್ ಆಗ್ತಾ ಇಲ್ಲ. ಬಾ, ಬಿಸಿಲು ಜಾಸ್ತಿ ಆಗ್ತಿದೆ. ಮತ್ತೆ ಬಿಸಿಲು ಇನ್ನೂ ಜಾಸ್ತಿ ಆದ್ರೆ ನಾವು ಹೋಗೋದು ಕಷ್ಟ ಆಗುತ್ತೆ, ಇವತ್ತೇ ಹೋಗ್ಬಿಡೋಣ ಬಾ ಅಂತ ಹೇಳಿ ಏನ್ ಮಾಡ್ತಾರೆ? ತನ್ನ ತಾಯಿ ಸೀರೆಯನ್ನ ಹೇಳಿದಂತಹ 15 ವರ್ಷದ ಹುಡುಗ ತನ್ನ ತಾಯಿ ಮಾತನ್ನ ಕೇಳ್ತಾನೆ. ಅದಕ್ಕೆ ಆ ಹುಡುಗ ಹೇಳಿದಂತ 15 ವರ್ಷದ ಹುಡುಗ ತನ್ನ ತಾಯಿಗೆ ಹೇಳಿದ ಸನ್ನಿವೇಶ ಯಾವ ತಾಯಿ ಆ ಹುಡುಗನಿಗೆ ಮತ್ತೆ ಹೇಳ್ತಾಳೆ? ಹಾಗಾದ್ರೆ ಇವನ ಒಂದು ಕ್ರಿಯೆ ಯಾವ ಯಾವ ರೀತಿ ಪ್ರತಿಕ್ರಿಯೆಯನ್ನ ನೀಡ್ತಾಳೆ ಅವರಿಗೆ? ಒಸಿ ಸುಕ್ಕಿರು ಬಂದೋ ಬಂದೋ ತೋರ್ಕೊಂಡೇ ಹೋಗುವ. ನೋಡಿ, ತಾಯಿ ಏನಾಯ್ತಾಳೆ? ಒಸಿ ಸ್ವಲ್ಪ ಸುಂಕಿರು ಅಂದ್ರೆ ಸುಮ್ಮನೆ ಇರು. ಕ್ರಾಂತಿಕ ಭಾಷೆ ಮತ್ತೆ ನಾಡು ಭಾಷೆ. ಓಕೆನಾ? ಸುಂಕಿರು ಅಂದ್ರೆ ಸುಮ್ಮನೆ ಇರು ಅಂತ. ಒಸಿ ಸ್ವಲ್ಪ ಸುಂಕಿರು, ಸುಮ್ಮನೆ ಇರು. ಬಂದೋರ್ ಬಂದೋ ಬಂದೋರ್ ನಾವು ಬಂದ್ಬಿಡ್ತೀವಿ, ಬಂದಿದ್ದೀವಿ ಅಂದ್ಮೇಲೆ ತೋರ್ಸ್ಕೊಂಡೇ ಹೋಗೋಣ. ಹಾಗೆ ಹೋಗೋದು ಬೇಡ, ಒಂದು ಸ್ವಲ್ಪ ಸುಮ್ಮನೆ ಇರು ಅಂತ ಹೇಳಿ ತನ್ನ ತಾಯಿ ತನ್ನ ಮಗನಾದಂತಹ 15 ವರ್ಷದ ಹುಡುಗರಿಗೆ ಸಮಾಧಾನವನ್ನ ಹೇಳ್ತಾ ಇದ್ದಾಳೆ. ಅದಕ್ಕೆ ಅವ್ರು ಏನಂತಾನೆ? ಒತ್ತೂಡೋಕೆ ಮುಂಚೆ ಬಂದೋ ನಾವು ಅಮ್ಮ, ನಾವ್ ಯಾವಾಗ ಬಂದಿರೋದು? ಈಗ ಬಂದಿಲ್ಲಮ್ಮ, ಒತ್ತು ಮೂಡೋದ್ ಮುಂಚೆ ಮುಂಚೆ ಅಂತ ಹೇಳಿದ್ರೆ ಇಲ್ಲಿ ಸೂರ್ಯ ಹುಟ್ಟೋದ್ಕಿಂತ ಪೂರ್ವದಲ್ಲಿ ನಾವಿಲ್ಲಿ ಬಂದಿದ್ವಿ. ಆದ್ದರಿಂದ ನಮ್ಮನ್ನ ಇವನು ಇಲ್ಲಿ ಯಾರು ಕೂಡ ನೋಡ್ತಾ ಇಲ್ಲ, ಗಮನ ಹರಿಸ್ತಾ ಇಲ್ಲ. ಆದ್ದರಿಂದ ನಮ್ಮ ನಾವ್ ಯಾವಾಗ ಬಂದ್ ಬೇಡಮ್ಮ, ಈಗ ಬಂದೋ ತೋರಿಸ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ನಾವ್ಯಾವಾಗ ಬಂದವರು? ಇವರಿಗೆಲ್ಲದಕ್ಕಿಂತ
ತಾಯಿಗೆ ಏನು? ತಾಯಿ ಅದಕ್ಕೆ ಏನಂತಾರೆ ನೋಡಿ ಪ್ರಿಯ ವಿದ್ಯಾರ್ಥಿಗಳೇ, ಇಲ್ಲಿ ನನ್ನ ನಿನ್ನ ರಾಗವ ಯಾರು ಕೇಳ ನೋಡಿ ತಾಯಿ ಅಂದರೆ ರಾಗಾಂತರದಲ್ಲಿ ನನ್ನ ನಿನ್ನ ಕೂಗು ನಮ್ದು ಕಷ್ಟ ಇಲ್ಲಿ ಯಾರಿಗೆ ತಾನೇ ಆಗ್ತಾ ಸಾಧ್ಯ ಅಂತ ಹೇಳಿ ತನ್ನ ತಾಯಿ ಏನಂದರೆ ಅಲ್ಲಿ ತನ್ನ ಮಗನ ಮಗನಿಗೆ ಹೇಳ ತನ್ನನ್ನು ಎತ್ತವಳು ಮೌನವನ್ನು ಮೌನವಾಗಿ ನೋವನ್ನು ಅವಮಾನವನ್ನು ಸಹಿಸಿಕೊಂಡು ನಿಂತಿರುವುದನ್ನು ಕಂಡು ಹುಡುಗ ಹೇಳಿದ ಗೊತ್ತಾತ ಓದನಿಗೆ ಎಲ್ಲವೂ ಕಡೆ ನನಗಾಗಿ ಇಷ್ಟೊಂದು ನೋವನ್ನ ಅನುಭವಿಸಿರುವಂತಹ ತಾಯಿ ತನಗೆ ತನ್ನಲ್ಲಿ ಆಗುವಂತಹ ಕಷ್ಟವನ್ನು ಕೂಡ ನೋಡಿದಂತಹ ತನ್ನ ತಾಯಿಯ ಕಷ್ಟವನ್ನು ನೋಡಿದಂತಹ ನೋವನ್ನು ನೋಡಿದಂತ ಹುಡುಗ ನೋಡಿ ಏನೇಳ್ತಾನೆ ನೋಡಿ ಸಹಿಸಿಕೊಂಡು ಹೇಳ್ತಾನೆ ನಾನು ಇದ್ದರೆಷ್ಟು ಸತ್ತರೆಷ್ಟು ನಡೆಯುವ ಹೋಗುವ ಊರಿಗೆ ಅಂದ್ರೆ ಹುಡುಗ ಹುಡುಗರ ಪ್ರಕಾರ ಏನಪ್ಪ ಅಂದ್ರೆ ನನಗೋಸ್ಕರ ನನ್ನ ತಾಯಿ ಇಷ್ಟೊಂದು ಕಷ್ಟಪಡಬಾರದು ಅದಕ್ಕೆ ಒಂದು ತಾಯಿಯ ಸಹಾಯಕತೆಯನ್ನು ನೋಡಿದಂತಹ ಮಗ 15 ವರ್ಷದ ಹುಡುಗ ಹೇಳ್ತಾನೆ ನಾನು ಇದ್ರೆಷ್ಟು ಸತ್ತರೆಷ್ಟು ನಡೆಯಬಹುದು ಊರಿಗೆ ಅಂದ್ರೆ ನಾನು ಬದುಕಿದ್ರು ಒಂದೇ ಮತ್ತೆ ಇದ್ರು ಒಂದೇ ನಿನಗೆ ಈ ಅವಮಾನವನ್ನ ನಿನಗಂತ ಈ ನೋವನ್ನ ಕಷ್ಟವನ್ನು ಕಂಡಾಗ ನೋಡ್ಲಿಕ್ಕೆ ಆತ ಇಲ್ಲ ನಡೆಯುವಲ್ಲಿ ಹೋಗೋಣ ವಾಪಸ್ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಮೂರೊತ್ತು ಸಾಯ್ತೀನಿ ಸಾಯ್ತೀನಿ ಇದೆ ನಿನ್ನ ನಾಲಿಗೆ ಮೇಲೆ ಇವಳಿಗೆ ಸಿಟ್ಟು ಬಂದ್ಬಿಡುತ್ತೆ ತಾಯಿ ಯಾರಿಗಾದ್ರೂ ಅಷ್ಟೇ ತಾನ ಸಾಯ್ತೀನಿ ಮಕ್ಕಳು ಸಾಯ್ತೀನಿ ಅನ್ನೋ ಪದವನ್ನು ಯಾರೇ ಉಪಯೋಗಿಸಿದ್ರು ಕೂಡ ಅಲ್ಲಿ ಬಹಳ ನೋವಾಗುತ್ತೆ ಬಹಳ ಬೇಜಾರು ಕೂಡ ಆಗುತ್ತೆ ಅದಕ್ಕೆ ನಿನ್ ಬಾಯಿಗೆ ಇದೇ ಮಾತು ಕೂಡ ಬರೆದು ಸಾಯ್ತೀನಿ ಸಾಯ್ತೀನಿ ಇದೆಯಲ್ಲ ಏನಾಗಿದೆ ನಿನಗೆ ಅಂತ ಹೇಳಿ ಸ್ವಲ್ಪ ಜೋರನ್ನ ಮಗನಾದಂತಹ 15 ವರ್ಷದವನಿಗೆ ಮಾಡ್ತಾರೆ. ಇದು ನಾನು ಯಾವಾಗ ಚಾಡಬೇಕು ವಯಸ್ಸಿಗೆ ಮೀರಿದ ಅನುಭವದ ಮಾತುಗಳು ಅಂತ ನನ್ನ ಮಗನ ಬಾಯಿಂದ ಬಂದದ್ದು ತಾಯಿಗೆ ಆಕರ್ಷಣೆಯಾಗಿಲ್ಲ. ಇದ್ದು ನಾನು ಯಾವಾಗ ಚಾಡಬೇಕಾಗಿದೆ ಅಮ್ಮ ನಡಿಯಮ್ಮ ಹೋಗೋಣ ನನ್ನ ಕಣ್ಣಾಗೆ ಅಂದ್ರೆ ತನ್ನ ಮನಸ್ಸಲ್ಲೇ ಹೋಗ ನಡಿ ನಿನಗಾಗಬೇಕಾದ ತಮ್ಮ ದಾಸ ನೋವು ಕಷ್ಟಗಳ ಮನಸ್ಸಲ್ಲಿ ನೋಡಕ್ಕಾಗ್ತಾ ಇಲ್ಲ ಅಂತ ಹೇಳಿ ಬಾಯಿ ಬಿಟ್ಟು ಹೇಳ್ತಾನೆ ನಾನಿದ್ದು ಯಾವ ರಾಜ್ಯವನ್ನು ಆಗ್ಬೇಕಾಗಿದೆ ಯಾವ ರಾಜ್ಯಕ್ಕೆ ರಾಜನಾಗಬೇಕಾಗಿದೆ ಅಂತ ಹೇಳಿ ಹೇಳ್ತಾರೆ. ನಡಿ ಉಳಿ ಹೋಗ ಅಂತ ಹೇಳಿ ಎಲ್ಲ ಒಂದ್ ಕಡೆ ಆ ಮಾತುಗಳನ್ನ ಅನುಭವಕ್ಕೆ ಮೀರಿದ ಅಂದ್ರೆ ಈ ಚಿಕ್ಕ ವಯಸ್ಸಿನ ಹುಡುಗ ಇಂತಹ ಒಂದು ದೊಡ್ಡ ಅನುಭವದ ಮಾತುಗಳನ್ನ ಆಡಿದ ಆಶ್ಚರ್ಯವಾಗಲಿಲ್ಲ ಅವಳಿಗೆ ಎಲ್ಲ ಒಂದ್ ಕಡೆ ಆಶ್ಚರ್ಯವಾಗಲಿಲ್ಲ ಆಶ್ಚರ್ಯ ಅಚ್ಚರಿ ಇಲ್ಲೊಂದು ವ್ಯಾಪಾರ ವಿಷಯ ಬರುತ್ತೆ ತತ್ಸಮ ತದ್ಭವ ಅಚ್ಚರಿಯ ಅಚ್ಚರಿ ಇವೆಲ್ಲ ಬರ್ತಬೇಕು ಸಹಾಯವಾಗಿ ಮಾಡ್ತಾ ಇಲ್ಲ ತಾಯಿಗೆ
ಎಲ್ಲಿಗೆ ಹೋಗ್ತಾನೆ ಯಾರು